ಹಾಯ್, ನಾನು ಸಂದೀಪ್ ಫ್ರಮ್ ಟೆಕ್ ಇನ್ ಕನ್ನಡ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡ್ತಾ ಇದ್ರೆ ಇವತ್ತು ನನ್ನ ಮುಂದೆ ಮಿ ಪಾಕೆಟ್ ಪವರ್ ಬ್ಯಾಂಕ್ ಪ್ರೋ ಇರುವಂಥದ್ದು. ಈ ಒಂದು ಪವರ್ ಬ್ಯಾಂಕ್ನ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಒಂದು ಪವರ್ ಬ್ಯಾಂಕ್ 10,000 mAh ಕೆಪಾಸಿಟಿ ಪವರ್ ಬ್ಯಾಂಕ್ ಆಗಿರುವಂಥದ್ದು. ಅದೇನು ಅಷ್ಟೊಂದು ಸ್ಪೆಷಲ್ ಅಲ್ಲ. ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಈ ಒಂದು ಪವರ್ ಬ್ಯಾಂಕ್ ನೀಡ್ತಿರುವಂಥ ಪವರ್ ಡೆಲಿವರಿ ಆಯಿತಾ. ಈ ಒಂದು ಪವರ್ ಬ್ಯಾಂಕ್ 22.5 ವ್ಯಾಟ್ನ ಪವರ್ ಔಟ್ಪುಟ್ ನೀಡ್ತಾ ಇದೆ. ಕ್ರೇಜಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪ್ರೈಸ್ ರೇಂಜ್ಗೆ ಈ ಪವರ್ ಬ್ಯಾಂಕ್ ಏನಿದೆ, ಇದು 1,100 ರೂಪಾಯಿಗೆ ಲಾಂಚ್ ಆಗಿರುವಂಥದ್ದು ಆಯಿತಾ. ಈ ಒಂದು ಪ್ರೈಸ್ ರೇಂಜ್ಗೆ ಈ ಸ್ಪೆಸಿಫಿಕೇಶನ್ನು ಚೀನ್ಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಈ ಪವರ್ ಬ್ಯಾಂಕನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ರಿವ್ಯೂ ಮಾಡ್ತಾ ಇದ್ದೀನಿ. ಏನು ಚೆನ್ನಾಗಿದೆ ಒಂದು ಪ್ರೆಸೆಂಟ್ಗೆ ಪರ್ಚೇಸ್ ಮಾಡ್ಬೋದಾ. ಮತ್ತು me.com MI ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ತುಂಬ ಆಫರ್ ನಡೀತಾ ಇದೆ ಆಯಿತಾ. HDFC ಬ್ಯಾಂಕ್ ಮೇಲೆ ಇನ್ಸ್ಟೆಂಟ್ ಡಿಸ್ಕೌಂಟ್ ಅದು ಎಲ್ಲ ಆಫರ್ ನಡೀತಾ ಇದೆ. ಸೊ ಏನೆಲ್ಲ ಆಫರ್ ಸಿಗ್ತಾ ಇದೆ ಮತ್ತು ಗಿವ್ ಅವೇ ಸಹ ಇರುವಂಥದ್ದು ಆಯಿತಾ. ಈ ಪವರ್ ಬ್ಯಾಂಕ್ ಒಂದೊಂದು ಗಿವ್ ಅವೇ ಕೂಡ ಮಾಡ್ತಾ ಇದ್ದೀನಿ ಮತ್ತು ಬೇರೆ ಗಿವ್ ಅವೇ ಸಹ ಇರುತ್ತೆ. ಸೊ ಕೊನೆ ತನಕ ಈ ಒಂದು ವಿಡಿಯೋವನ್ನು ನೋಡಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಟೆಕ್ ಇನ್ ಕನ್ನಡ ಟಿಪ್ಸ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಓಕೆ, ಮೊದಲನೇದಾಗಿ ಒಂದು ಮಿ ಪಾಕೆಟ್ ಪವರ್ ಬ್ಯಾಂಕ್ ಪ್ರೋ ಅನ್ನು ಅನ್ಬಾಕ್ಸ್ ಮಾಡುವ ಸಮಯ. ಗಮನಿಸ್ತಾ ಇದ್ರೆ ಒಂದು ಬಾಕ್ಸ್ ನಿಮಗೆ ರೀತಿ ಸಿಗ್ತಿರುವಂಥದ್ದು ತುಂಬ ಸಿಂಪಲ್ ಬಾಕ್ಸ್ ಇದಾಗಿದೆ. ಈ ಒಂದು ಬಾಕ್ಸ್ನ ಮೇಲೆ ಎಲ್ಲ ಸ್ಪೆಸಿಫಿಕೇಶನ್ ಬರೆದಿರುವಂಥದ್ದು. ಈ ಒಂದು ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಒಂದು ಪವರ್ ಬ್ಯಾಂಕ್ ನಿಮಗೆ ಸಿಗ್ತಾ ಇರುವಂಥದ್ದು. ಫಸ್ಟ್ ಲುಕ್ಕಲ್ಲಿ ತುಂಬ ಕಾಂಪ್ಯಾಕ್ಟ್ ಇರುವಂಥದ್ದು ಆಯಿತಾ. 10,000 mAh ಕೆಪಾಸಿಟಿ ಪವರ್ ಬ್ಯಾಂಕ್ ಅಂತ ನಿಮ್ಗೆ ಅನ್ಸೋದಿಲ್ಲ, ಅಷ್ಟು ಸಣ್ಣ ಇದೆ. ಅದನ್ನು ಬಿಟ್ಟರೆ ಬಾಕ್ಸ್ ಒಳಗೆ ಬೇರೆ ಏನಾದ್ರು ಚೆಕ್ ಮಾಡೋದಾದರೆ, ಈ ಒಂದು ಬಾಕ್ಸ್ ಒಳಗೆ ನಿಮಗೆ ಒಂದು ಡಾಟಾ ಕೇಬಲ್ ಇದೆ ಆಯಿತಾ. ಈ ಒಂದು ಡಾಟಾ ಕೇಬಲ್ ಬಂದ್ಬಿಟ್ಟು USB Type-C ಡಾಟಾ ಕೇಬಲ್ ಆಗಿರುವಂಥದ್ದು. Type A ಇಂದ Type-C, ಒಂದು ಒಳ್ಳೆ ವಿಷಯ, ಒಂದು ಒಳ್ಳೆ ಕ್ವಾಲಿಟಿ ಡಾಟಾ ಕೇಬಲ್ ಇದಾಗಿರುವಂಥದ್ದು. ಅದನ್ನು ಬಿಟ್ಟರೆ ಬೇರೆ ಸಹ ಈ ಒಂದು ಬಾಕ್ಸ್ ಒಳಗಿಲ್ಲ. ಜಸ್ಟ್ ಒಂದು ಪವರ್ ಬ್ಯಾಂಕು ಮತ್ತು ಒಂದು ಡಾಟಾ ಕೇಬಲ್ ಸಿಗ್ತದೆ ನಿಮಗೆ. ಸೊ ಈ ಒಂದು ಪವರ್ ಬ್ಯಾಂಕ್ ನೋಡೋಣ, ಓಪನ್ ಮಾಡಿ ಹೆಂಗೆ ಕಾಣುತ್ತೆ ಅಂತ. ಒಂದು ಒಳ್ಳೆ ಬಿಲ್ಡ್ ಕ್ವಾಲಿಟಿಯನ್ನು ಹೊಂದಿರುವಂಥ ಪವರ್ ಬ್ಯಾಂಕ್ ಅಂತ ಅನ್ನಿಸ್ತಾ ಇದೆ ನನಗೆ. ಇದೊಂದು ಪ್ಲಾಸ್ಟಿಕ್ ಬಿಲ್ಡ್ ಆಗಿರುವಂಥದ್ದು. ನಿಮಗೆ ಈ ಒಂದು ಪವರ್ ಬ್ಯಾಂಕ್ನಲ್ಲಿ 2 USB Type A ಪೋರ್ಟ್ ಸಿಗ್ತಾ ಇರುವಂಥದ್ದು. ನೀವು ಇದಕ್ಕೆ ಹಾಕ್ಬಿಟ್ಟು ಅಥವಾ ಇದಕ್ಕೆ ಹಾಕ್ಬಿಟ್ಟು ನೀವು ಚಾರ್ಜನ್ನು ಮಾಡ್ಬೋದು. ಮತ್ತು ಒಂದು USB Type-C ಪೋರ್ಟ್ ಸಿಗ್ತಾ ಇರುವಂಥದ್ದು ಮತ್ತು ಮೈಕ್ರೋ USB ಪೋರ್ಟ್ ಸಹ ಸಿಗ್ತಾ ಇರುವಂಥದ್ದು. ಒಂದು ಬಟನ್ ಇದೆ, ನಿಮ್ಗೆ ಇದರಲ್ಲಿ ಕ್ಲಿಕ್ ಮಾಡಿದ್ರಿ ಅಂತ ಅಂದರೆ ಎಷ್ಟು ಚಾರ್ಜ್ ಇದೆ ಈ ಒಂದು ಪವರ್ ಬ್ಯಾಂಕಲ್ಲಿ ಅಂತ ಗೊತ್ತಾಗುತ್ತೆ ನಮಗೆ. ಸೊ ನೋಡ್ಬೋದು, ಆಲ್ಮೋಸ್ಟ್ 50% ಇದೆ ಅಂತ ನಮಗೆ ಗೊತ್ತಾಗ್ತದೆ. 2 ಲೈಟ್ ಆನ್ ಆಯಿತು. ಸೊ 4 LED ಇದೆ. ಅದರಲ್ಲಿ 3 ಆನ್ ಆಯಿತು ಅಂತಂದರೆ ಮೋಸ್ಟ್ಲಿ ಅಪ್ರಾಕ್ಸಿಮೇಟ್ ಒಂದು 75%, 2 ಆಯಿತು ಅಂದರೆ ಒಂದು 0.5%, 1 ಆನ್ ಆಯಿತು ಅಂದರೆ 25% ಚಾರ್ಜ್ ಇದೆ ಅಂತ ನಮಗೆ ಗೊತ್ತಾಗುತ್ತೆ ಇದರಲ್ಲಿ. ಈ ಒಂದು ಪವರ್ ಬ್ಯಾಂಕನ್ನು ನೀವು USB Type-C ಇಂದ ಚಾರ್ಜ್ ಮಾಡ್ಬೋದು ಅಥವಾ ಈ ಒಂದು ಮೈಕ್ರೋ USB ಇಂದನಾದರೂ ಚಾರ್ಜ್ ಮಾಡ್ಬೋದು. ಮತ್ತು ನೀವು ಫೋನನ್ನು ಚಾರ್ಜ್ ಮಾಡಬೇಕು ಅಂತ ಅಂದರೆ ಈ ಒಂದು USB Type A ಪೋರ್ಟಿಗಾರ ಹಾಕ್ಬಿಟ್ಟು ಚಾರ್ಜ್ ಮಾಡ್ಬೋದು ಅಥವಾ USB Type-Cಗಾದ್ರೆ ಹಾಕ್ಬಿಟ್ಟು ನೀವು ಚಾರ್ಜ್ ಮಾಡ್ಬೋದು. ಟೋಟಲ್ ಮೂರು ಕೇಬಲ್ಗಳನ್ನ ಹಾಕ್ಬಿಟ್ಟು ನೀವು ಒಂದೇ ಸಲ ಫೋನ್ಗಳನ್ನು ಚಾರ್ಜ್ ಮಾಡ್ಬೋದು. ಒಂದು ಒಳ್ಳೆ ವಿಷಯ ನನಗೆ ಇಷ್ಟಪಡ್ತೀನಿ. ಜೊತೆಗೆ ನನಗೆ ತುಂಬ ಇಷ್ಟ ಆಗಿದೆ ಫೀಚರ್. ಆಗಲಿ ಹೇಳಿದಂಗೆ ನಾನು 22.5 ವ್ಯಾಟ್ನ ಪವರ್ ಔಟ್ಪುಟ್ ಡೆಲಿವರಿ ನೀಡ್ತಾ ಇರುವಂಥದ್ದು ಕ್ರೇಜ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ. ಎಷ್ಟೋ ಸಲ ನಮ್ಮ ಒಂದು ಫೋನ್ ಇರುತ್ತೆ, ಆ ಒಂದು ಫೋನೆಲ್ಲ 18 ವ್ಯಾಟು 25 ವ್ಯಾಟ್ ಚಾರ್ಜರ್ನ ಸಪೋರ್ಟ್ ಮಾಡುತ್ತೆ. ಆದರೆ ನಮ್ಮ ಹತ್ರ ಇರುವಂಥ ಪವರ್ ಬ್ಯಾಂಕು ತುಂಬ ಕಡಿಮೆ ಔಟ್ಪುಟನ್ನು ಹೊಂದಿರುತ್ತೆ ಆಯಿತಾ. ಎಷ್ಟೋ ಸಲ 10 ವ್ಯಾಟ್ ನಾರ್ಮಲ್ ಚಾರ್ಜ್ ಪವರ್ ಬ್ಯಾಂಕೆಲ್ಲ ಒಂದು 10 ವ್ಯಾಟ್ ಪವರ್ ಔಟ್ಪುಟ್ ಡೆಲಿವರಿ ನೀಡ್ತವೆ ಆಯಿತಾ. ಸೊ ಇನ್ನೂ ಸ್ವಲ್ಪ ಒಳ್ಳೆ ಪವರ್ ಬ್ಯಾಂಕ್ ಅಂತಂದ್ರೆ 18 ವ್ಯಾಟ್ ನೀಡುತ್ತೆ. ಆದರೆ ನಮ್ಮ ಫೋನೆಲ್ಲ 25 ವ್ಯಾಟ್ ಸಪೋರ್ಟ್ ಆಗುತ್ತೆ ಅಂತಂದರೆ ನೋಡ್ಬೋದು. 22.5 ವ್ಯಾಟ್ ಅಂತಂದರೆ ಅಷ್ಟೇ ಫಾಸ್ಟಾಗಿ ನಮ್ಮ ಮೊಬೈಲ್ನ ಚಾರ್ಜ್ ಮಾಡುತ್ತೆ. ಒಂದು ಒಳ್ಳೆ ವಿಷಯ. ಈ ಒಂದು ಪ್ರೈಸಲ್ಲಿ ಕ್ರೇಜ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. 1,100 ರೂಪಾಯಿಗೆ ಕಣ್ಣು ಮುಚ್ಕೊಂಡು ತೊಗೊಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಕಾಂಪ್ಯಾಕ್ಟ್ ಆಗಿದೆ ಆಯಿತಾ. ಸೊ ಸೈಜನ್ನು ನೋಡ್ಬಿಟ್ಟು ನೀವೇ ನನಗೆ ಗಮನಿಸ್ತಾ ಇದ್ದೀರಾ. ನಿಮ್ಮ ಹತ್ರ ಏನಾದರೂ 10,000 mAh ಕೆಪಾಸಿಟಿ ಪವರ್ ಬ್ಯಾಂಕ್ ಇದೆ ಅಂತಂದರೆ ಕಂಪೇರ್ ಮಾಡಿ ನೋಡ್ಬೋದು ಆಯಿತಾ. ಲಿಟ್ರಲಿ ಇದಕ್ಕಿಂತ ಆಬ್ವಿಯಸ್ಲಿ ದೊಡ್ಡದಿದ್ದೇ ಇರುತ್ತೆ. ನಂಗೆ ಅನಿಸ್ತಂಗೆ ಒಂದು ಒಳ್ಳೆ ಡಿಸೈನು, ತುಂಬ ಕಾಂಪ್ಯಾಕ್ಟ್ ಆಗಿ ಬಿಲ್ಡ್ ಮಾಡಿದೆ. ಜೊತೆಗೆ ಈ ಒಂದು ಪವರ್ ಬ್ಯಾಂಕ್ನಲ್ಲಿ 12 ಲೇಯರ್ನ ಸರ್ಕ್ಯೂಟ್ ಪ್ರೊಟೆಕ್ಷನ್ ಇರುವಂಥದ್ದು ಆಯಿತಾ. ಸೊ ಒಂದು ಒಳ್ಳೆ ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೇನೋ ಇಂಪ್ರೆಸಿವ್ ಅಂತೀನಿ ಈ ಒಂದು ಪ್ರೈಸ್ಗೆ. ಇನ್ನೊಂದೇನಂತಂದರೆ ಇನ್ನೂ ಕಡಿಮೆ ಬೆಲೆಗೆ ನಿಮಗೆ 10,000 mAh ಕೆಪಾಸಿಟಿ ಪವರ್ ಬ್ಯಾಂಕ್ ಸಿಗುತ್ತೆ ಆಯಿತಾ. ಅದರಲ್ಲಿ ನಿಮಗೆ ಫಾಸ್ಟಾಗಿ ನಿಮ್ಮ ಮೊಬೈಲ್ನ ಚಾರ್ಜ್ ಮಾಡಲ್ಲ. ಸೊ ಯೋಚನೆ ಮಾಡಿ ನೋಡಿ, 600-700 ರೂಪಾಯಿಗೂ 10,000 mAh ಕೆಪಾಸಿಟಿ MIಯಲ್ಲೇ ಸಿಗುತ್ತೆ ನಿಮಗೆ ಆಯಿತಾ. MIಯಲ್ಲೇ ರೆಡ್ಮಿ ಪವರ್ ಬ್ಯಾಂಕ್ ನಿಮಗೆ 700 ರೂಪಾಯಿಗೆ ಸಿಗುತ್ತೆ ನಿಮಗೆ ಆಯಿತಾ. ಬಟ್ ಅದು ಕೇವಲ 10 ವ್ಯಾಟ್ನ ಪವರ್ ಡೆಲಿವರಿಯನ್ನು ನೀಡುತ್ತೆ. 22.5, ಅದರಿಂದ ಸ್ವಲ್ಪ ಜಾಸ್ತಿ ಇರುವಂಥದ್ದು. ಸೊ ಟೋಟಲಿ ವರ್ತ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇನ್ನು ಈ ಒಂದು me.com ದೀಪಾವಳಿ ಫೆಸ್ಟಿವಲ್ ಸೇಲ್ ಅಂತ ಒಳ್ಳೊಳ್ಳೆ ಆಫರ್ ನೀಡ್ತಾ ಇದ್ದಾರೆ ಆಯಿತಾ. ನಿಮ್ಮ ಹತ್ರ ಏನಾದರೂ HDFC ಕಾರ್ಡ್ ಇದೆ ಅಂತ ಅಂದರೆ 10% ಇನ್ಸ್ಟೆಂಟ್ ಡಿಸ್ಕೌಂಟ್ ಯಾವುದೇ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದ್ರೆ ಸಿಗ್ತಾ ಇದೆ. ಒಂದು ಒಳ್ಳೆ ವಿಷಯ. ಈ ಒಂದು ಪವರ್ ಬ್ಯಾಂಕನ್ನು ಈ ಒಂದು ಆಫರ್ ರೆಡಿ ಮಾಡ್ಕೊಂಡು ಪರ್ಚೇಸ್ ಮಾಡ್ತೀನಿ ಅಂದರೆ ನಿಮಗೆ 1,000 ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಜೊತೆಗೆ ಬೇರೆ ಏನೆಲ್ಲ ಆಫರ್ ಇದೆ ಅಂತ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ಆಯಿತಾ. ನೀವೇನಾದರೂ ರೆಡ್ಮಿ ನೋಟ್ 9 ಫೋನ್ ಪರ್ಚೇಸ್ ಮಾಡಬೇಕು ಅಂತಿದ್ದೀನಿ ಅಂತ ಅಂದರೆ ಈ ಒಂದು ಕಾರ್ಡ್ ಆಫರ್ ಹೋಗ್ಬಿಟ್ಟು
10,000 ರೂಪಾಯಿಗೆ ಈ ಒಂದು ಫೋನ್ ನೀವು ಪರ್ಚೇಸ್ ಮಾಡ್ಬೋದು. ನನಗೆ ತುಂಬ ಇಷ್ಟ ಆಗಿದ್ದು ಒಂದು ಆಫರ್ ಯಾವುದಪ್ಪ ಅಂದರೆ ರೆಡ್ಮಿ ನೋಟ್ 9 ಪ್ರೋ ಆಯಿತಾ. ಇದಕ್ಕೂ ಕೂಡ ನಿಮಗೆ 1,000 ರೂಪಾಯಿ ಆಲ್ಮೋಸ್ಟ್ ಇನ್ಸ್ಟೆಂಟ್ ಡಿಸ್ಕೌಂಟ್ ಸಿಕ್ಬಿಟ್ಟು ನಿಮಗೆ 12,000 ರೂಪಾಯಿಗೆ ಆ ಒಂದು ಫೋನ್ ಪರ್ಚೇಸ್ ಮಾಡ್ಬೋದು ಆಯಿತಾ. ಹೆವಿ ಫೋನ್ ಆಗಿದೆ. ಸೊ ಆ ಒಂದು ಪ್ರೈಸ್ಗೆ ಒಂದು ಒಳ್ಳೆ ಫೋನ್ ಆಗಿರುವಂಥದ್ದು ಮೀ.ಕಾಮಲ್ಲಿ ಪರ್ಚೇಸ್ ಮಾಡ್ತೀನಿ ಅಂತ. ಅದ್ರ ಜೊತೆಗೆ IoT ಪ್ರಾಡಕ್ಟ್ಗಳ ಮೇಲೆ ಹೆಡ್ಫೋನ್ ಆಗಿರ್ಬೋದು, ಪವರ್ ಬ್ಯಾಂಕ್ ಆಗಿರ್ಬೋದು, ಏನೇ ಪರ್ಚೇಸ್ ಮಾಡ್ತೀನಿ ಸಹ ಒಳ್ಳೊಳ್ಳೆ ಆಫರ್ಗಳು ತುಂಬ ಕಡಿಮೆ ಬೆಲೆಗೆ ನೀಡ್ತಾ ಇದ್ದಾರೆ ಆಯಿತಾ. ಟ್ರೂ ವೈರ್ಲೆಸ್ ಇಯರ್ಬಡ್ ನೀವು ಪರ್ಚೇಸ್ ಮಾಡಬೇಕು ಅಂತ ಸಹ ಚೆಕ್ ಮಾಡಿ ನೋಡಿ. ತುಂಬ ಕಡಿಮೆ ಬೆಲೆಗಿರುವಂಥದ್ದು 1,300 ರೂಪಾಯಿ, 1,400 ರೂಪಾಯಿ, ಇದಕ್ಕೆಲ್ಲ ಒಳ್ಳೊಳ್ಳೆ ಟ್ರೂ ವೈರ್ಲೆಸ್ ಇಯರ್ಬಡ್ಗಳು ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಸಿಗ್ತಾ ಇದೆ ಆಯಿತಾ. ಚೆಕ್ ಮಾಡಿ ನೋಡಿ. ನಾನು ಕೂಡ ಕೆಲವೊಂದು ವಸ್ತುಗಳನ್ನು ಗಿವ್ ಅವೇ ಮಾಡ್ತೀನಿ. ಒಂದು ಪವರ್ ಬ್ಯಾಂಕನ್ನು ಗಿವ್ ಅವೇ ಆಬ್ವಿಯಸ್ಲಿ ಮಾಡ್ತಾ ಇದ್ದೀನಿ. ಜೊತೆಗೆ ನೋಡೋಣ ಶೂವನ್ನು ಅಥವಾ ಹೆಡ್ಫೋನನ್ನು ಗಿವ್ ಅವೇ ಮಾಡ್ತೀನಿ ನಾನು. ಈ ಗಿವ್ ಅವೇನ ಹೆಂಗಪ್ಪ ವಿನ್ ಆಗ್ಬೋದು ಅಂತಂದರೆ ನಾನು ಈ ಪ್ರಾಡಕ್ಟ್ನ ಫೋಟೋವನ್ನು ನಾನು ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡ್ತೀನಿ. ಹೋಗ್ಬಿಟ್ಟು ಕಾಮೆಂಟ್ ಮಾಡಿ, ಏನಾದರೂ ಕಾಮೆಂಟ್ ಮಾಡಿ ನಿಮ್ಗೆ ಇಷ್ಟ ಬಂದಿದ್ದು ನಾನು ಒಬ್ಬರನ್ನು ಚೂಸ್ ಮಾಡ್ತೀನಿ. ಮತ್ತು ನಂದು ಇನ್ನೂ 2 ಗಿವ್ ಅವೇ ಪೆಂಡಿಂಗ್ ಇದೆ ಆಯ್ತು. 2 ಇಯರ್ಫೋನ್ನ ಗಿವ್ ಅವೇ ಮಾಡೋದಿದೆ ಅನ್ನೋದನ್ನು. ಸೊ ಈ ವಾರ ಅದನ್ನು ಅನೌನ್ಸ್ ಮಾಡ್ತೀನಿ. ಫಾಲೋ ಮಾಡ್ತಾರೆ. ನಾನು ಸ್ಟೋರಿಯಲ್ಲಿ ಯಾರು ವಿನ್ ಆಗಿದ್ದಾರೆ ಅಂತ ಅನೌನ್ಸ್ ಮಾಡ್ತೀನಿ. ಸೊ ಮರಿಬೇಡಿ, ಫಾಲೋ ಮಾಡ್ತಾರೆ. ಸೊ ಇದಿಷ್ಟು ಒಂದು ವಿಡಿಯೋ ನಿಮ್ಗೆ ಇಷ್ಟ ಇದೆ ಅಂತ ಅನ್ಕೋತೀನಿ. ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿದ ರೀತಿ ನಮ್ಮ ಬೇರೆ ವಿಡಿಯೋಲಿ ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದೆ ವಿಡಿಯೋದಲ್ಲಿ.